ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ. ಉರಿಲಿಂಗದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಬಸವಾದಿ ಪ್ರಮತ್ತರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಇಂದು ಜುಲೈ 2ನೇ ತಾರೀಕು ವಚನ ಪಿತಾಮಹ ಫಗು ಹಳಕಟ್ಟಿಯವರ ಜನ್ಮದಿನವನ್ನು ವಚನ ಸಂರಕ್ಷಣಾ ದಿನವೆಂದು ಘೋಷಿಸಿ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಸಂಭ್ರಮದಿಂದ ಆಚರಿಸಲು ಆದೇಶಿಸಿದಂಥ ಕರ್ನಾಟಕ ಸರ್ಕಾರಕ್ಕೆ ತುಂಬು ಹೃದಯದ ಕೃತಜ್ಞತೆಗಳು. ಇಂದಿನ ಪ್ರಪಂಚಕ್ಕೆ ಅತ್ಯಂತ ಅವಶ್ಯಕವಾದ ಭಾವೈಕ್ಯತೆಯ ಸೂತ್ರಗಳು ವಚನಗಳಲ್ಲಿವೆ. ಫಗು ಹಳಕಟ್ಟಿಯವರ ಆಶಯದಂತೆ ನಾವೆಲ್ಲರೂ ಮಾನವೀಯತೆಯಿಂದ, ಶಾಂತಿ ಸೌಹಾರ್ದತೆಯಿಂದ, ಸಮಾನತೆಯಿಂದ ಕೂಡಿ ಬಾಳಲು ಬಸವಾದಿ ಶರಣರ ವಚನಗಳನ್ನು ಓದೋಣ, ಅರ್ಥೈಸಿಕೊಳ್ಳೋಣ, ರಕ್ಷಿಸೋಣ, ನಮ್ಮ ಜೀವನದಲ್ಲಿ ಆಚರಣೆಗೆ ತರೋಣ. ಹಳಕಟ್ಟಿಯವರ ಕೊನೆಯ ಸಂದೇಶವೇನು? ಮಕ್ಕಳಿಗೆ ವಚನಗಳನ್ನು ಹೇಳಿಕೊಡಿರಿ. ಮುಂದಿನ ಭವಿಷ್ಯಕ್ಕೆ ವಚನಗಳು ದಾರಿದೀಪಗಳಾಗುತ್ತವೆ. ಶರಣರ ಕಥೆಗಳನ್ನು ಹೇಳಿರಿ, ವಚನಗಳನ್ನು ಕಲಿಸಿರಿ. ಶರಣರ ಭಾವಚಿತ್ರಗಳನ್ನು ಗೋಡೆಯ ಮೇಲೆ ಅಲಂಕರಿಸಿರಿ. ಮನೆಗೆ ಬಂದವರಿಗೆ ವಚನ ಪುಸ್ತಕಗಳನ್ನು ಕೊಡಿರಿ. ಶರಣರ ಆಶಯದ ಜೊತೆಗೆ ಫಗು ಹಳಕಟ್ಟಿಯವರ ಉದ್ದೇಶ ಕೂಡ ನೆರವೇರುತ್ತದೆ ಅಲ್ಲವೇ? ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗುತ್ತದೆ. ವಿಜಯಪುರದ ಪುಟ್ಟ ಕನ್ನಡತಿ ಶಾರ್ಲೈಟ್ನಿಂದ ವಚನ ಹಾಡಿ ಫಗು ಹಳಕಟ್ಟಿಯವರ ಜನ್ಮದಿನದ ಶುಭಾಶಯಗಳನ್ನು ಕಳುಹಿಸಿದ್ದಾಳೆ. ನಿಮ್ಮೆಲ್ಲರ ಆಶೀರ್ವಾದ ಅವಳೊಂದಿಗಿರಲಿ ಎಂದು ಆಶಿಸುತ್ತೇನೆ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸಂಹಿತಾ. ಹಾರಿದರೆ ಎನ್ನರೆ ಅನ ಹಾರುವೆ, ಬೇರಿದರೆ ಎನ್ನರೆ ಅನ ಬೇಡುವೆ. ಒರೆಯಂಗೊರಲ ತೋರಿ ಎನ್ನ ಬರತನವ ಬೆನ್ನೈಸುವೆ. ಒರೆಯ ಮಹಾದಾನಿ ಕೂಡಲ ಸಂಗನ ದೇವಂಗೆ ಸೆರೆಗೊಡ್ಡಿ ಬೇರುವೆ. ಮನೆ ನೋರ ಬಡವರ ಮನ ನೋರಗನ ಸೋಂಕಿನಲ್ಲಿ ಸುಚಿ ಸರ್ವಾಂಗ ಕಲಿಗಳನ್ನು ಬಸರ ಕನುವಿಲ್ಲ ಬಂದ ತತ್ಕಾಲಕ್ಕುಂಟು. ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ. ನೀನೊಲಿದರೆ ವಿಷಯ ಅಮೃತ ಹುವುದಯ್ಯ. ನೀನೊಲಿದರೆ ಸಕಲ ಪರಿಪದಾರ್ಥ ಇದಿರಲಿರ್ಪುವು ಕೂಡಲ ಸಂಗಮ ದೇವ. ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸಪಾತ್ರಕ್ಕೆ ಸಲ್ಲದಯ್ಯ. ನಾಯ ಹಾಲು ನಾಯಂಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂದಯ್ಯ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂದು. ತೇಲಲಿಯದು ಗೊಂಡು, ಮುಲಗಲಿಯದು ಬೆಂದು. ಇಂತಪ್ಪ ಸಂಸಾರ ಶರದೀಯ ದಾಂತಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಹಾವು ತಿಂದವರ ನುರಿಸಬಹುದು, ಗರ ಹೊರೆದವರ ನುರಿಸಬಹುದು. ಸಿರಿಗರ ಹೊರೆದವರ ನುರಿಸಲು ಬಾರದು ನೋರಯ್ಯ. ಬರತನವೆಂಬ ಮಂತ್ರವಾದಿ ಹೋಗಲು ವರನೇ ನುಡಿವರು ಕೂಡಲ ಸಂಗಮ ದೇವ. ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ. ಪಶುವೇನು ಬಲ್ಲದು ಹಸುರೆಂದೆಲಸವುದು. ವಿಷಯರಹಿತನ ಮಾರಿ ಭಕ್ತಿ ರಸವ ದನಿಯ ಮೇಯಿಸಿ ಸುಬುದ್ಧಿ ಎಂಬದ ಉದಕವ ನೆರೆದು ನೋಡಿಸಲಹಯ್ಯ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ. What?